ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸಾಗರ್ ಹೋಟೆಲ್ ವೃತ್ತದ ಬಳಿ ಇರುವಂಥ ಆಟೋ ಚಾಲಕರು ಮಾಲೀಕರ ಸಂಘದವರು ಕನ್ನಡ ರಾಜ್ಯೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಈಗ ಇಲ್ಲಿ ಪಟಾಕಿಯನ್ನು ಸಿಡಿಸುವಂಥ ಪ್ರಯತ್ನದಲ್ಲಿ ಪಟಾಕಿಯನ್ನು ಸಿಡಿಸಲಿಕ್ಕೆ ಸಿದ್ಧತೆ ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಿ ನೀವು ಈಗ ಇನ್ನು ಕೆಲವು ಕ್ಷಣಗಳಲ್ಲಿ ಪಟಾಕಿಯ ಸಿಡಿಮದ್ದು ಪಟಾಕಿ ಅನ್ನುವ ಸಿಡಿಮದ್ದು ಯಾವ ರೀತಿ ಹಾರುತ್ತೆ ನೋಡಿ ನಾನು ನಿಮಗೆ ತೋರಿಸ್ತೇನೆ. ಈ ಒಂದು ಪಟಾಕಿ ಸಿಡಿಯುವ ಸಂದರ್ಭವನ್ನು ಯುವಕರು ಇಲ್ಲಿ ಹುಡುಗರು ಕಾಯ್ತಾ ಇದ್ದಾರೆ ಅದನ್ನು ಸಿಡಿಯೋದು ನೋಡಲಿಕ್ಕೆ. ಈಗ ಸಿದ್ಧತೆ ನಡೀತಾ ಇದೆ. ಸರ ಪಟಾಕಿಯ ನಡುವೆ ಕರ್ನಲ್ಗಳು ದೊಡ್ಡ ಲಕ್ಷ್ಮೀ ಪಟಾಕಿ ಅಂತ ಹೇಳ್ತಾರಲ್ಲ ಆ ಥರದ ಪಟಾಕಿಯನ್ನು ಅಳವಡಿಸ್ತಾ ಇದ್ದಾರೆ. ಸಾಗರದಲ್ಲಿ ಈಗಾಗಲೇ ಮೆರವಣಿಗೆ ಏನು ಕನ್ನಡ ಜ್ಯೋತಿಯ ಮೆರವಣಿಗೆ ಟ್ಯಾಬ್ಲೋಗಳು ಈಗ ಇಲ್ಲಿ ಬರ್ತಾ ಇದೆ, ಕಾಣ್ತಾ ಇದ್ದೀರಾ. ನಿಧಾನಕ್ಕೆ ಒಂದೊಂದೇ ತಿರುಗ್ತಾ ಇದೆ, ಗಮನಿಸಬಹುದು. ಸಿಡಿಮದ್ದು ಇನ್ನೇನು ಸಜ್ಜಾಗ್ತಾ ಇದೆ. ಪ್ರಾಚೀನ ಮೈಸೂರಿನ ಅಂಬಾರಿ ಉತ್ಸವದ ಒಂದು ಟ್ಯಾಬ್ಲೋ ಇದು, ಕಾಣ್ತಾ ಇದ್ದೀರಾ. ಈಗ ಜ್ಞಾನಸಾಗರ ಪಬ್ಲಿಕ್ ಶಾಲೆಯವರು ಈ ಒಂದು ಜ್ಞಾನಸಾಗರ ಪಬ್ಲಿಕ್ ಸ್ಕೂಲ್ ಅಂತಾರಾಷ್ಟ್ರೀಯ ಕಲಿಕಾ ನಿಮ್ಮ ನಗರದಲ್ಲಿ ಎನ್ನುವ ಒಂದು ಪ್ರಚಾರದೊಂದಿಗೆ ಹೋಗ್ತಾ ಇದ್ದಾರೆ. ಶಿವಲಿಂಗಪ್ಪ ಹೈಸ್ಕೂಲ್ನವರು ಕರ್ನಾಟಕದ ವೈಭವದ ಕುರಿತು ಅವರು ಟ್ಯಾಬ್ಲೋ ಮಾಡಿದ್ದಾರೆ. ಸಂತ ಜೋಸೆಫರ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಇವರು ಕನ್ನಡದ ಜಾಗೃತಿಯ ಕುರಿತಾಗಿ ಪರಿಸರದ ಕುರಿತಾಗಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಇಲ್ಲಿ ಸ್ತಬ್ಧಚಿತ್ರವನ್ನು ಮಾಡಿದ್ದಾರೆ. ಈಗ ಗಮನಿಸಬಹುದು. ಒಂದು ಪಟಾಕಿಯ ಸದ್ದು ಬಂತು. ಸ್ನೇಹಿತರೆ, ಇದು ಸಾಗರದಲ್ಲಿರುವಂಥ ರಾಜ್ಯೋತ್ಸವದ ಸ್ತಬ್ಧಚಿತ್ರ ಮೆರವಣಿಗೆ ಬೆಳಗ್ಗೆ ಒಂದು 7:30-8 ಗಂಟೆಯಿಂದ ಆರಂಭವಾಗಿ ಮುಗಿಬೇಕಾದಂಥ ಈ ಒಂದು ಮೆರವಣಿಗೆ ಈ ಮಧ್ಯಾಹ್ನ 12:15 ಆದರೂ ಮಕ್ಕಳನ್ನು ಬಿಸಿಲಲ್ಲಿ ಕೂರಿಸಿ ಈ ರೀತಿಯಾಗಿ ಮಾಡ್ತಾರೆ ಅಂದರೆ ಆಡಳಿತದವ್ರಿಗೆ ಏನಾಗಿದೆ? ಈಗ ನಮ್ಗೆ ಬಂದ ಮಾಹಿತಿ ಪ್ರಕಾರ ಬಿಸಿಲಲ್ಲಿ ಪಾಪ ಅವರು ತುಂಬ ಕಾದಿದ್ದಾರೆ. ಅವರಿಗೆ ಸರಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆಯೂ ಮಾಡಿಲ್ಲ ಅನ್ನೋ ಮಾಹಿತಿ ಇದೆ. ಯಾಕೆ ಇಂಥ ಈ ಬೇಜವಾಬ್ದಾರಿ ತಾಲೂಕು ಆಡಳಿತಕ್ಕೆ ಏನಾಗಿದೆ? ಮಕ್ಕಳು ಸಾಮಾನ್ಯವಾಗಿ ಇದರಲ್ಲಿ ಭಾಗವಹಿಸುವವರು ಎಲ್ಲರೂ ಕೂಡ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮಕ್ಕಳು. ದೊಡ್ಡವರು ಯಾರು ಇದರಲ್ಲಿ ಇರೋದು ಭಾಳ ಕಮ್ಮಿ. ಈಗ ಸೂರ್ಯ ನೆತ್ತಿಗೆ ಬಂದಿದ್ದಾನೆ, 12:15 ಆಯಿತು. ಈಗ ಸಾಗರ ಸರ್ಕಲ್ನಲ್ಲಿ ತಿರುಗಿಕೊಂಡು ಸ್ತಬ್ಧಚಿತ್ರ ಹೋಗ್ತಾ ಇದೆ. ಸ್ನೇಹಿತರೆ, ಇದು ಸರಿಯಲ್ಲ. ಇದು ಮಾಡ್ತಾ ಇರೋದು ತುಂಬ ತಪ್ಪು. ಇದು ಈ ಥರ ಮಾಡಿರೋದು ಅಂತ ನಾನು ಅನಿಸಿದೆ. MGN ಆಗ್ತಾ ಇದೆ. ಈಗ ಇಲ್ಲಿ ಪಟಾಕಿಯ ಸಿಡಿಮದ್ದು ಕಾರ್ಯಕ್ರಮ ಆರಂಭ ಆಗ್ತಿದೆ. ಅಲ್ಲಿ ವಿದ್ಯಾರಣ್ಯರವರ ಪಕ್ಕ ಇರುವಂಥ ಜ್ಯೋತಿ